ಜಾಗ ಇಲ್ಲ ಹಂಗಲ್ಲ ಬಿಡಿ ಮಾಡಿ ಅದು ಬಾಬಣ ಬಿಡಿ ಮಾಡಿ ಚಾರ್ಜ್ ಎಷ್ಟು ಎರಡ ಮಾಲೆ ಹಾಕಿ ಅವರಿಗೆ ಅವನೇ ಮಾಡಿ ಕಡಿಕೆ ಮಾಡಿ ಓಕೆ ಸಮ್ಮಾದೆ ಎಲ್ಲರಿಗೂ ನಮಸ್ಕಾರ ಆವಾಸ್ ಕಣ್ಣ ಎಲ್ಲರಿಗೂ ನಮಸ್ಕಾರ ನಮ್ಮೂರಿನ ಪ್ರತಿ ವರ್ಷದ ಜಾತ್ರೆ ಅಂತೆ ಈ ವರ್ಷವೂ ಅದ್ದೂರಿಯಿಂದ ಆಚರಿಸಬೇಕಂತ ಗ್ರಾಮಸ್ಥರೆಲ್ಲರೂ ಸೇರಿ ನಿಶ್ಚಯ ಮಾಡಿದ್ದೇವೆ. ಅದರಂತೆ ಪ್ರತಿ ವರ್ಷದಂತೆ ಈ ಚರ್ಕಿನ ಕುಟುಂಬದ ಸಾಹೇಬರ ಮನೆಗೆ ನಾವು ಆಹ್ವಾನವನ್ನು ನೀಡಿ ಬಂದಿದ್ದೇವೆ. ಅನಾದಿ ಕಾಲದಿಂದ ಬ್ರಿಟಿಷರ ಕಾಲದಲ್ಲಿ ನಮ್ಮ ತೇರದ್ದು ಬಾಲ ಶಿಥಿಲ ಆಗಿತ್ತಂತೆ. ನಾವು ಕೇಳಿದ್ದು ಆವಾಗ ಬ್ರಿಟಿಷರು ಅದು ತೇರನ್ನು ಎಳಿಲಿಕ್ಕೆ ಆಗೋದಿಲ್ಲ, ಯಾರಾದರೂ ಅದಕ್ಕೆ ಒಂದು ಜಾಮೀನು ಕೊಡಬೇಕು ಅಂತ ಹೇಳಿದ್ರಂತೆ. ಜಾಮೀನು ಅಂದರೆ 500 ರೂಪಾಯಿ ಡೆಪಾಸಿಟ್ ಇರಬೇಕಂತೇಳಿ. ಆ ಕಾಲದಲ್ಲಿ ಎಲ್ಲ ಬಡವ್ರು ಜಾಸ್ತಿ, ಆವಾಗ ಇವ್ರ ಮನೆ ಚರ್ಕಿನ ಮನೆ ತಂದವರು ಅದು ಡಿಪಾಸಿಟನ್ನು ನಾವು ಕಟ್ತೇವೆ, ನಮ್ಮ ಊರಿನ ತೇರು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಅದು ಪರ್ಮಿಷನ್ ಕೊಡಬೇಕು ನೀವು ಅಂಥೇಳಿ ಎಲ್ಲರೂ ಸೇರಿ ನೀವು ಚರ್ಕಿನ ಕುಟುಂಬದವರ ಡೆಪಾಸಿಟ್ ಇಟ್ಟು ನಮ್ಮ ತೇರನ್ನು ಊರಿನ ತೇರನ್ನು ಸುಗಮವಾಗಿ ನಡೆಸಲು ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅನಾದಿ ಕಾಲದಿಂದಲೂ ಅವ್ರ ಮನೆ ತಂದವರಿಗೆ ನಮ್ಮ ಊರಿನ ಜಾತ್ರೆಗೆ ಎಲ್ಲ ಮುಸ್ಲಿಂ ಬಾಂಧವರನ್ನು ನಾವು ಆಹ್ವಾನಿಸಲಿಕ್ಕೆ ಬಂದಿದ್ದೇವೆ. ನೀವೆಲ್ಲರೂ ನಮ್ಮ ಜಾತ್ರೆಗೆ ಬರಬೇಕು, ಬಂದು ಚಂದ ಕಾಣಿಸ್ಕೊಡ್ಬೇಕಂತ ಎಲ್ಲರೂ ಕೇಳ್ಕೊಳ್ತೀವಿ. ಈ ಪರಂಪರ ಯಾವಾಗಿಂದ ನಡೆದಿದೆ? 300 ವರ್ಷ ಆಯ್ತು. ಇಲ್ಲಿ ರದ್ದು ಯಾರು ಮಾಡಲಿಕ್ಕೆ ಕೊಡಲಿಲ್ಲ. ನಾನು ಅಜ್ಜ ಶಾಬಂದ್ರಿ ಸಿದಿಮಾಮ್ಮರವರು ಚರ್ಕಿನ್ ನಂದು ಸರ್ರೆ ನಮ್ಮಲ್ಲ ಚರ್ಕಿನ್ ಯಾವಾಗಿಂದ ಆಗಿದ್ದು ಚೇರ್ಕಿಂಗ್ ಅಂದರೆ ತೇರ್ಗೆ ನಾನು ಇದು ಅಂದರೆ ಚೇರ್ಕಿಂಗ್ ಚೇರ್ಕಿಂಗ್ ಬ್ರಿಟಿಷ್ ಕೊಟ್ಟಿದ್ದು ನನಗೆ ಇದು ಹಾಂ ಕೊಟ್ಟಿದ್ದು ಉಳ್ಕಿಂದ ಅವರು ತೇರ್ ಪರ್ಮಿಷನ್ ಇವ್ರದ್ದು ಯಾಕೆ ತಗೊಂಡ್ರಿ ನೀವು? ನೀವು ಹಿಂದೂ ಪರಂಪರ ಇದ್ರಿ, ನಂದು ಸನಾತನ ಪರಂಪರ, ನಾನು ಮಾಡಬಾರ್ದು ಅವ ಹೇಳಿದ್ದೆ ಮತ್ತೆ ಹೋಗ್ಬೇಡ. ಆ ದಿವಸ ಒಂದು ದಿವಸ ಬರಲಿಲ್ಲ, 300 ವರ್ಷ 20 ವರ್ಷ ಮುಂದೆ ಕಡೆಗೆ ಏನಾಯಿತು ತೇರೆ ಹಿಡಿಯಲಿಲ್ಲ, ಅಲ್ಲಿ ಕೂತ್ಕೊಂಡು ತೇರು ನೀವು ಕೇಳಬಹುದು ಇದು ಮಾತುಗಳು. ಕಡೆಗೆ ರಾತ್ರಿಗೆ ನಾನು ಮನೆಗೆ ಬಂದೆ, ಇದೇ ಮನೆ ಅದು ನನ್ನ ಅಣ್ಣ ಇತ್ತು ಪೊತ್ತ ಸಾಹೇಬರು ಮೊಹದ್ದೀನ್ ಪೊತ್ತ ಸಾಹೇಬರು ಅವ್ರ ಹತ್ತ ಹೇಳಿದೆ ಇದು ತೇರು ನೆಡೆದಿಲ್ಲ ಏನು. ಕಡೆಗೆ ತಿಮ್ಮಯ್ಯ
ಲಕ್ಷ್ಮೀ ಮಾರಿಕುಟ್ಟಿ ದೇವಸ್ಥಾನದ ಲಕ್ಷ್ಮೀಮ ದೇವರು ಕಾಣ್ದೆ. ದೇವ್ರು ಕಾಣ್ಮೇಲೆ ಅವ್ರ ಮೈ ಮೇಲೆ ಹನುಮಾನ್ ಬಂದ್ರು. ಹನುಮಾನ್ ಇಟ್ಟೇದು ಯಾಕೆ ಇದ್ದಿದ್ರ ಗೊತ್ತಿ ಉಂಟು ನಿಮಗೆ. ಅವ್ರ ಹತ್ರ ನೀನು ಪರ್ಮಿಷನ್ ತಗೊಳ್ಳಿಲ್ಲ, ಹೋಗು ಅವ್ರ ಹತ್ರ ಪರ್ಮಿಷನ್ ತಗೋ. ನನಗೆ ನಾನು ಅಣ್ಣ ಬಂದೆ ಅದು ಬಳ್ಳಿ ತೆರೆದು ಬಳ್ಳಿ ಆ ಬಳ್ಳಿ ಹೇಳಿ ಅವನ ಕೈ ಭಟ್ರ ಕೈಗೆ ಹಾಕಿ ಕೊಟ್ಟು ಆ ಹಾಗ್ಮೇಲೆ ರಥ ಹೇಳಿದ್ರು. ಆ ದಿವಸ ಆ ಒಂದ ಮತ್ತೆ ಯಾವಾಗ ತೊಂದರೆ ಮಾಡಲ್ಲ, ಇಲ್ಲೇ ಬರುತ್ತೆ. ಅಲ್ಲಿ ಲಾಕ್ಡೌನ್ ದಲ್ಲಿ ಒಂದ್ ಸತಿ ತೊಂದರೆ ಆಗಿದ್ದೆ ಅಷ್ಟೇ. ಯಾವಾಗ ಮುಂದೂ ವರ್ಷ ಆಯ್ತು. ಮನೋಜವಂ ಮಾರುತ್ತತುಲ್ಯವಿಗಂ ಜಟದ್ರಂ ವಂದೇ ಮತಾಮುರಿಷ್ಟಂ ವಾತಾಗಮದಂ ವಾನೈರಮುಖಂ ಶ್ರೀರಾಮದುತ್ತಂ ಶರಣಂ ಪರ್ಪದ್ಧೇ ಆನನ್ಯಶ್ಚಿಂತಯಂತು ಮಾಮೇ ಜನಾಮ ಪರಿಯ ಉಪಾಸತೆ ತೇಸ್ಯ ನಿತ್ಯಾನಾಭಿಯೋಕ್ತಾನಹಂ ಯೋಗಸೇಮ ವಹವೇಂ ಪರಿತ್ರಾಣಾಯ ಸಾಧುನಾ ವಿನಾಶಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸರ್ವಧರ್ಮಾಣಿ ಪರಿತ್ಯಜಾದಿ ಮಮೇಕಂ ಶರಣಂ ರಜ. ಈ ಬಾಳಿಗೆ ಎಲ್ಲರ ಭಾಯಿಚಾರಿಗೆ ಉಂಟು. ಈ ಭಟ್ಕಲ್ ನಾನು ಪಿರಿತ್ನ ಅನೇ ವಿರಿಜ್ಞವಾಗಿ ಇದ್ದಿದ್ದೆ. ಇಲ್ಲಿ ಗಲಾಟ ಯಾವಾಗೇ ಆಗುದಿಲ್ಲ. ಇದಕ್ಕೆ ಸೋರ್ಕುಂಡು ಹೇಳಿ, ಈ ಬಡ್ಗೆಗೆ ಸೋರ್ಕುಂಡು ಏನೇ ಸೋರ್ಕ್. ಇಲ್ಲಿ ಹಿಂದೂ ಮುಸ್ಲಿಂ ಯಾವಾಗೇ ಗಲಾಟ ಆಗಲಿಲ್ಲ. ನಾನು ಮನೆಗೆ ಮದಿ ಇದ್ರೆ ನೀವು ಬರುದು, ನೀವು ಮನೆಗೆ ಮುಂದೆ ನಡಿಬೇಕು, ಶಾಂತಿ ಇರ್ಬೇಕು. ನಮಸ್ಕಾರ. ನೀವು ಚನ್ನಪಟ್ಟಣ ಹನುಮಾನ್ ಮಂದಿರ ವತಿಯಿಂದ, ನೀವು ತೇರಪ್ಪ ಕಮಿಟಿನಿಂದ ಅಧ್ಯಕ್ಷರು ಸದಸ್ಯರು, ನೀವು ಇಲ್ಲಿ ಬಂದಿದ್ರಿ. ನಿಮಗೆ ನಮ್ಮ ಕುಟುಂಬ ಪರವಾಗಿ ನಾನು ಒಬ್ಬ ಚಿಕ್ಕ ಕುಟುಂಬ ಸದಸ್ಯ ನಾನು, ಅದೇ ನಾನು ನಿಮ್ದು ಎಲ್ಲ ನಮ್ಮ ಕುಟುಂಬ ಪರವಾಗಿ ನಿಮಗೆಲ್ಲ ಸ್ವಾಗತ ಮಾಡ್ತೇನೆ. ತೇರಹಬ್ಬ ಒಳ್ಳೆ ಶಾಂತಿ ರೀತಿಯಲ್ಲಿ ಆಗಲಿ. ದೊಡ್ಡ ಹಬ್ಬ ಇದು, ನಮ್ಮ ಇಡೀ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆನ ದೊಡ್ಡ ಹಬ್ಬ ಇದು. ದೊಡ್ಡ ತೇರ್ನ ಮತ್ತೆ ತೋಟದ ಯಾವ್ದು ರೋಣ ಇರ್ತದೆ ಅದು ಎಲ್ಲಿ ಇಲ್ಲ. ಸ್ವಲ್ಪ ಸ್ವಲ್ಪ ರೋಣ ದೇವಸ್ಥಾನ ಹತ್ರ ತಿರ್ಗೋದ್ರು. ಇದು ದೊಡ್ಡ ಬಾದರ್ನಲ್ಲಿ ಬಂದು ತಿರ್ಗೋದು. ಇದಷ್ಟು ಸೆಂಟ್ರಲ್ ಪ್ಲೇಸ್ ಇದು, ಅದು ತುಂಬಾ ಸಂತೋಷ. ಬಟ್ ಇಡೀ ಭಟ್ಟದ್ದು ಒಂದು ಚಲೋ ಖುಷಿ ವಾತಾವರಣ ಇದು. ದೇವರು ಒಳ್ಳೆಯಾಗಲಿ ಅಂತ ನಾನು ನಮ್ಮ ಕುಟುಂಬ ಪರವಾಗಿ ನಮ್ಮ ತಂದೆ ಪರವಾಗಿ ನಿಮಗೆಲ್ಲ ಶುಭಾಶಯಕ್ಕೆ ಹೇಳ್ತೀವಿ. ದೇವರು ಒಳ್ಳೆಯಾಗಲಿ, ಶಾಂತಿ ರೀತಿಯಲ್ಲಿ ಎಲ್ಲ ಜನ ಇದು ಹಬ್ಬನಲ್ಲಿ ಒಳ್ಳೆ ಆಗಲಿ ಅಂತ ದೇವ್ರ ಹತ್ರ ಅಲ್ಲ ಹತ್ರ ನಾನು ಅದೇ ಮಾತೇ ಇರ್ತೀನಿ. ಅಲ್ಲಕ್ಕೆ ಬದಿ ಇದು ಆಗುತ್ತೆ ಈ ಹಬ್ಬ ಸೇ ಅಮನ್ ಸೇ ಶಾಂತಿ ಸೇ ಹೋ ಜಾನ ಚೇ ಅವ್ರ ಅಮರ ಕುಟುಂಬ ಆಪಿ ಸಾಥ್ ಮೇ ಅವರು ಪಹಲೆ ಸೇ ಪರಂಪರ ಅಮರೇ ಸಾಥ್ ಆಪ್ ಆ ರೇ ಅಮರೇ ಕುಟುಂಬ ಬಹುತ್ ಬುಜುರ್ಗ ಆದ್ಮಿ ಯೇ ಬೋಲ್ ರೇ ಕಿ ಅಪನಾ ಬೇಟಾ ನೆಕ್ಸ್ಟ್ ಬೇಕರೆಗಾ ಜಬ್ ತಕ್ ಯೇ ರಹೇಗಾ ಆಪ್ ಬೋಲೇ ಅಧ್ಯಕ್ಷ ಇವರೇ ಮಾಡಿ ಮೇಲೆ ಹೋಗ್ತದೆ ಅವ್ರ ಮಗ ನಡೆಸ್ತದೆ ಏನ್ ತೊಂದರೆ ಇಲ್ಲ. ನಾವೆಲ್ಲ ಸದಸ್ಯರು ನೀವೆಲ್ಲ ಸ್ವಾಗತ ಮಾಡಿ ನಮ್ಮ ಮಾತನ್ನ ಮುಗಿತೇನೆ. ಜೈ ಹಿಂದ್ ಜೈ ಕರ್ನಾಟಕ. ಹೋಗಿ